ಬೇಸಾಯ ಮಾಡೋದನ್ನು ನೋಡ್ತಾ ಇದ್ದೀವಿ. ಅದಕ್ಕಿಂತ ಮೊದಲು ನಾವು ಇಲ್ಲಿ ನೋಡ್ತಾ ಇರೋದು ಭತ್ತವನ್ನು ಮೊಳಕೆ ಬರೆಸಿ ಇಟ್ಟಿರುವಂಥದ್ದು. ಅದನ್ನು 8 ದಿವಸ ಮೊದಲೇ ನಾವು ನೀರಲ್ಲಿ ನೆನೆಸಿ ಮೊಳಕೆ ಬರೆಸಿ ಇಟ್ಟಿರಬೇಕು. ಆಮೇಲೆ ಗದ್ದೆಯನ್ನು ಹದ ಮಾಡಿ ಟ್ರ್ಯಾಕ್ಟರ್ ಮೂಲಕ ಹದ ಮಾಡಿ ಈ ರೀತಿ ಚೆನ್ನಾಗಿ ಹದ ಬೀಜವನ್ನು ಹಾಕಬೇಕು. ಇಲ್ಲಿ ಭತ್ತವನ್ನು ಮೊಳಕೆ ಬರೆಸಿ ಇಟ್ಟಿರ್ತೇವೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಭತ್ತ ಮೊಳಕೆ ಬಂದಿರುವಂಥದ್ದು. ಇದನ್ನು ಸಾಧಾರಣ 1 ವಾರ ಮುಂಚೆ ಅಂದರೆ 8 ದಿವಸಕ್ಕಿಂತ ಮೊದಲೇ ನಾವು ಭತ್ತವನ್ನು ಈ ರೀತಿ ನೀರಲ್ಲಿ ನೆನೆಸಿ ಮೊಳಕೆ ಬರೆಸಲಿಕ್ಕೆ ಇಡಬೇಕು. ಆಗ 8 ದಿವಸದಲ್ಲಿ ಅದು ಮೊಳಕೆ ಬರ್ತದೆ. ಮೊಳಕೆ ಬಂದಂತಹ ಈ ಭತ್ತವನ್ನು ನಾವು ನಾಟಿ ಮಾಡುವಂಥದ್ದು ಅಂದರೆ ಇದಕ್ಕೆ ಗದ್ದೆಗೆ ಹಾಕುವಂಥದ್ದು. ಅದಕ್ಕೆ ಕೆಲವೊಂದು ಕ್ರಮಗಳ ಮುಖಾಂತರ ನಾವು ಈ ಭತ್ತವನ್ನು ಈ ಮೊಳಕೆ ಬಂದಿರುವಂತಹ ಭತ್ತವನ್ನು ಹಾಕ್ತೇವೆ. ಅದಕ್ಕೆ ಎಲೆ, ಅಡಿಕೆ, ಆಮೇಲೆ ಗರಿಕೆ ಹುಲ್ಲು ಆ ರೀತಿಯನ್ನೆಲ್ಲ ತೆಗೆದುಕೊಂಡು ನಂತರ ಅದೊಂದು ಭೂಮಿಯ ಪೂಜೆಯನ್ನು ಮಾಡಿ ನಂತರ ಈ ಭತ್ತವನ್ನು ಹಾಕುವಂಥದ್ದು. ಇಲ್ಲಿ ನೀವು ನೋಡಿ ಮಾಡಿ ಎಲ್ಲ ಕಡೆ ಅದನ್ನು ನೀಡುವಂತೆ ಕೈಯ ಸಹಾಯದಿಂದ